ಹಾಯ್ ಫ್ರೆಂಡ್ಸ್, ಅಂಬೋಲಿ ಟ್ರಿಪ್ನ ಎರಡನೇ ಭಾಗಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಅಂಬೋಲಿ ಟ್ರಿಪ್ನ ಮೊದಲನೇ ಭಾಗವನ್ನು ಯಾರು ನೋಡಿಲ್ವೋ ಡಿಸ್ಕ್ರಿಪ್ಷನಲ್ಲಿ ಆ ಒಂದು ವಿಡಿಯೋದ ಲಿಂಕನ್ನು ಬಿಟ್ಟಿರ್ತೀನಿ, ಅದನ್ನು ಕೂಡ ನೋಡಿ. ಕಳೆದ ವಿಡಿಯೋದಲ್ಲಿ ನಾವು ಕೊನೆಗೆ ಭೇಟಿ ಕೊಟ್ಟಂತಹ ಸ್ಥಳ ಕವಳಸಾದ್ ಫಾಲ್ಸ್. ಆ ಕವಳಸಾದ್ ಫಾಲ್ಸ್ ನಂತರ ನಾವು ಮಹಾದೇವ್ಗಢ್ ಪಾಯಿಂಟ್ಗೆ ಹೊರಟ್ವಿ. ಇದಕ್ಕೆ ಮಹಾದೇವ್ಗಢ್ ಪೋರ್ಟ್ ಅಂತ ಕೂಡ ಕರೀತಾರೆ. ಅಂದರೆ ಇಲ್ಲಿ ಒಂದು ಮಹಾದೇವ್ಗಢ್ ಅನ್ನುವಂತಹ ಒಂದು ಕೋಟೆ ನಿರ್ಮಾಣ ಆಗಿತ್ತು ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಅಂಬೋಲಿ ಘಾಟ್ನ ಮತ್ತೊಂದು ಅದ್ಭುತ ನಿಸರ್ಗ ಈಗ ನಿಮ್ಮ ಕಣ್ಮುಂದೆ. ಇದು ಮಹಾದೇವ್ಗಢ್ ಪಾಯಿಂಟ್ ಅಥವಾ ಮಹಾದೇವ್ಗಢ್ ಪೋರ್ಟ್. ಈ ಮಹಾದೇವ್ಗಢ್ ಪೋರ್ಟನ್ನು ರಾಜರು ಬೆಟ್ಟದ ತುದಿಯಲ್ಲಿ ಕಟ್ಟಿದ್ದಾರೆ. ಇದೊಂದು ರೀತಿಯಲ್ಲಿ ಟೈಟಾನಿಕ್ ಪಾಯಿಂಟ್ ಅಂತ ಕೂಡ ನಾವು ಇದನ್ನು ಕರಿಬೋದು. ಈ ಕೋಟೆಯಿಂದ ನಾವು ಸನ್ಸೆಟ್ಟನ್ನು ನೋಡ್ಬೋದು. ಸನ್ಸೆಟ್ ಪಾಯಿಂಟ್ ಕೂಡ ಇದು ಆಗಿದೆ. ಎಲ್ಲಿ ನೋಡೋದ್ರಲ್ಲಿ ಬರೀ ಮೋಡಗಳು, ಆ ಹಸಿರಿನ ವನಸಿರಿ ಕಾಣಿಸ್ತಾ ಹೋಗುತ್ತೆ. ಅಂಬೋಲಿ ಘಾಟ್ ನಿಸರ್ಗದ ಜೊತೆಗೆ ಐತಿಹಾಸಿಕ ಹಿನ್ನೆಲೆಯನ್ನು ಉಳ್ಳಂತಹ ಒಂದು ಸ್ಥಳ ಅಂತ ಹೇಳ್ಬೋದು. ಇಲ್ಲಿಂದ ಮುಂದೆ ಅಂಬೋಲಿ ಘಾಟ್ನ ಪ್ರಮುಖವಾಗಿರ್ತಕ್ಕಂತಹ ಒಂದು ಸ್ಪಾಟ್ ಅಂಬೋಲಿ ಫಾಲ್ಸ್ ಕಡೆ ನಾವು ಹೊರಟ್ವಿ. ಈ ರಸ್ತೆಯಲ್ಲಿ ಹೋಗಬೇಕಾದ್ರೆ ಒಂದು ಅನುಭವ ಆಗಿದ್ದೇನು ಅಂತ ಹೇಳಿದ್ರೆ, ಸ್ವರ್ಗಕ್ಕೆ ಯಾರೋ ರಸ್ತೆಯನ್ನು ನಿರ್ಮಾಣ ಮಾಡಿದಾರೇನೋ ಅನ್ನುವಂತಹ ಮಟ್ಟಕ್ಕೆ ಸುಂದರವಾಗಿರ್ತಕ್ಕಂತಹ ನಿಸರ್ಗದಲ್ಲಿ ನಾವು ಹೊರಟ್ವಿ. ಎಲ್ಲಿ ನೋಡಿದ್ರಲ್ಲಿ ಇಬ್ಬನಿ, ಮಂಜು, ಅದರ ಜೊತೆಗೆ ತುಂತುರವಾಗಿರ್ತಕ್ಕಂಥ ಮಳೆಯ ಹನಿ, ಆ ಮೋಡಗಳು, ಆ ಹಸಿರಿನ ಮರಗಳು, ಎಲೆಗಳು, ಆ ಹಕ್ಕಿಯ ಇಂಪು ಎಲ್ಲ ಕಾಣಿಸ್ತಾ ಹೋಯಿತು. ನೋಡ್ತಾ ಇದ್ದೀರಿ, ಪ್ರತಿಯೊಂದು ಕಡೆ ಕೂಡ ನಮಗೆ ಹಸಿರಿನ ಒಂದು ಸದೃಶ ಕಾಣಿಸುತ್ತೆ. ನಾವು ಈ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದು ನವಂಬರ್ನ ಕೊನೆಯ ದಿನಗಳಲ್ಲಿ. ಮಾನ್ಸೂನ್ ಟೈಮಲ್ಲಿ ಏನಾದರೂ ಹೋದ್ವಿ ಅಂತಂದರೆ ಇದಕ್ಕಿಂತಲೂ ಹೆಚ್ಚು ಹಸಿರಿನ ಒಂದು ನಿಸರ್ಗವನ್ನು ನಾವು ನೋಡಲಿಕ್ಕೆ ಸಿಗುತ್ತೆ. ಹಾಗೆ ಮಳೆ ಕೂಡ ಹೆಚ್ಚಾಗಿ ಈ ಒಂದು ಸಮಯದಲ್ಲಿ ಇರುತ್ತೆ. ಪ್ರವಾಸಿಗರು ಆ ಸಮಯದಲ್ಲೇ ಜಾಸ್ತಿ ಬರ್ತಾರೆ, ಯಾಕೆಂದರೆ ಫಾಲ್ಸ್ಗಳೆಲ್ಲ ತುಂಬಿ ಹರಿತಾ ಇರುತ್ತೆ. ಎಸ್ ಫ್ರೆಂಡ್ಸ್, ನಾವು ನಮ್ಮ ಕೊನೆಯ ಡೆಸ್ಟಿನೇಷನ್ ಇಂಪಾರ್ಟೆಂಟ್ ಆಗಿರತಕ್ಕಂತಹ ಒಂದು ಸ್ಪಾಟ್ಗೆ ಬಂದಿದ್ದೀವಿ. ಅದೇ ಅಂಬೋಲಿ ಫಾಲ್ಸ್. ಕಾರ್ ಪಾರ್ಕಿಂಗಿನ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿ ಇಲ್ಲಿ ಇದೆ. ರಸ್ತೆಯ ಆ ಕಡೆ ಈ ಕಡೆ ಭಾಗದಲ್ಲಿ ಕಾರನ್ನು ಇಲ್ಲಿ ನಾವು ನಿಲ್ಲಿಸಬಹುದು. ಇದು ಸಾವಂತವಾಡಿಯ ಹೈವೇ ರಸ್ತೆ ಕೂಡ ಆಗಿದೆ. ಫ್ರೆಂಡ್ಸ್, ನಿಮ್ಮನ್ನು ಮೂಕ ವಿಸ್ಮಯಗೊಳಿಸ್ತಕ್ಕಂತಹ ದೃಶ್ಯವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡಿ. ದಿಸ್ ಈಸ್ ಅಂಬೋಲಿ ವಾಟರ್ಫಾಲ್ಸ್. ಈ ಅಂಬೋಲಿ ಫಾಲ್ಸ್ನ ನೋಡ್ತಾ ನೋಡ್ತಾ ಮಾತುಗಳೇ ನಿಂತು ಹೋಗುತ್ತೆ. ನಿಸರ್ಗದ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಸೃಷ್ಟಿಯನ್ನು ನೋಡ್ತಾ ನೋಡ್ತಾ ನಾವು ನಮ್ಮನ್ನೇ ಮರೆತು ಹೋಗ್ತೀವಿ. ಅಂತಹ ಒಂದು ಸುಂದರವಾಗಿರ್ತಕ್ಕಂತಹ ವಾಟರ್ಫಾಲ್ಸ್ ಹೇಗಿದೆ ವೀಕ್ಷಕರೇ. ಅಂಬೋಲಿ ಘಾಟ್ನ ಪ್ರಮುಖವಾಗಿರ್ತಕ್ಕಂಥ ಪ್ರೇಕ್ಷಣೀಯ ಸ್ಥಳ ಇದಾಗಿದೆ. ಆ ಒಂದು ಮೇಲಿನ ಭಾಗಕ್ಕೆ ಹೋಗಲಿಕ್ಕೆ ನಮಗೆ ಮೆಟ್ಲಿನ ವ್ಯವಸ್ಥೆ ಕೂಡ ಇದೆ. ನೋಡ್ತಾ ಇದ್ದೀರಿ, ಆ ಮೆಟ್ಲುಗಳ ಮೇಲೆ ಕೂಡ ಮೇಲಿನ ವಾಟರ್ಫಾಲ್ಸಿಂದ ಹರಿದು ಬರ್ತಕ್ಕಂತಹ ನೀರು ಇಲ್ಲಿ ಪ್ರವಾಸಿಗನ ಪಾದಗಳಿಗೆ ತಂಪನ್ನು ಎರಿತಾ ಇದೆ. ನೀರಿನ ಹರಿವು ಇರೋದರಿಂದ ಮಕ್ಕಳು ಮತ್ತು ವೃದ್ಧರು ನಿಧಾನವಾಗಿ ಮೆಟ್ಲುಗಳನ್ನು ಹತ್ಕೊಂಡು ಹೋಗಬೇಕಾಗತ್ತೆ. ಈ ಮೆಟ್ಲನ್ನ ಹತ್ತುತ್ತಾ ಮೇಲೆ ಹೋದಾಗ ನಮಗೆ ಆ ಫಾಲ್ಸಿನ ಕೆಳಗಡೆ ಆರಾಮವಾಗಿ ಸ್ನಾನವನ್ನು ಮಾಡಲಿಕ್ಕೆ ನಮಗೆ ಅವಕಾಶ ಇದೆ. ನವಂಬರ್ ತಿಂಗಳಲ್ಲೇ ಈ ಮಟ್ಟಕ್ಕೆ ನೀರಿದೆ ಅಂತ ಹೇಳಿದ್ರೆ, ಇನ್ನು ಮಳೆಗಾಲದಲ್ಲಿ ಯಾವ ಮಟ್ಟಕ್ಕೆ ಈ ಒಂದು ಜಲಪಾತ ಇರ್ಬೋದು ಅಂತ ಊಹೆ ಮಾಡಿ ನೀವು. ತುಂಬ ಅಂದರೆ ತುಂಬ ಆವಾಗ ನೀರು ಫೋರ್ಸಾಗಿ ಹರಿತಾ ಇರುತ್ತೆ. ಬಟ್ ಏನಾಗಲ್ಲ ಅಂದರೆ ಆ ಟೈಮಲ್ಲಿ ಸ್ನಾನ ಮಾಡಲಿಕ್ಕೆ ನಮಗಾಗಲ್ಲ. ಈ ಒಂದು ನವಂಬರ್ ತಿಂಗಳಲ್ಲಿ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಹೋದ್ವಿ ಅಂತಂದರೆ ನಾವು ನಿಜವಾಗ್ಲೂ ತುಂಬ ಚೆನ್ನಾಗಿ ಈ ಒಂದು ನೀರಲ್ಲಿ ಆಟ ಆಡ್ತಾ ಎಂಜಾಯ್ನ ಕೂಡ ನಾವು ಮಾಡಬಹುದು. ನೋಡ್ತಾ ಇದ್ದೀರಿ, ಪ್ರತಿಯೊಬ್ಬ ಪ್ರವಾಸಿಗ ಕೂಡ ಇಲ್ಲಿ ಸ್ನಾನ ಮಾಡಿ ಈ ನೀರಿನಲ್ಲಿ ಎಂಜಾಯ್ ಮಾಡಿ ಹೋಗ್ತಾನೆ. ಈ ಅಂಬೋಲಿ ಫಾಲ್ಸಲ್ಲಿ 400 ಫೀಟಿನ ಎತ್ತರದಿಂದ ನೀರು ಧುಮುಕ್ತಾ ಹೋಗುತ್ತೆ. ಇಟ್ಸ್ ಅ ಫ್ಯಾಂಟಾಸ್ಟಿಕ್ ಸೀನಿಕ್ ಬ್ಯೂಟಿ. ರಸ್ತೆಯ ಪಕ್ಕದಲ್ಲೇ ಫಾಲ್ಸ್ ಇರೋದ್ರಿಂದ ಪ್ರವಾಸಿಗರಿಗೆ ತುಂಬ ಅನುಕೂಲ ಆಗಿದೆ. ಈ ರಸ್ತೆಯ ಅಕ್ಕಪಕ್ಕದಲ್ಲಿ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ತಿನ್ನಲಿಕ್ಕೆ ನಮಗೆ ಮೆಕ್ಕೆಜೋಳದ ತೆನೆ, ಬಜ್ಜಿ, ವಡಾಪಾವು ಈ ಥರದ ಸ್ನ್ಯಾಕ್ಸ್ಗಳು ಸಿಗ್ತಾ ಹೋಗುತ್ತೆ. ತಂಪಾದ ವಾತಾವರಣಕ್ಕೆ ಈ ಬಿಸಿಯ ಅನುಭವ ಕೂಡ ಮುದವನ್ನು ನೀಡುತ್ತೆ. ಫ್ರೆಂಡ್ಸ್, ನೀವು ಕೂಡ ಒಂದ್ಸರಿ ಅಂಬೋಲಿ ವಿಸಿಟ್ನ ಮಾಡಿ ನೋಡಿ.